ಕರ್ತನಾಮ ಮಾತ್ರ ಮಹಿಮೆ ಪಡಲಿ. ಈ ಮುಂಜಾನೆಯಲ್ಲಿ ನಮ್ಮ ಬೈಬಲ್ ಓದಬೇಕಾದ್ರೆ ದೇವ್ರ ವಾರ್ತೆಯಲ್ಲಿ ಏನು ಹೇಳ್ತಂದರೆ, ನಮ್ಮ ಪ್ರಾರ್ಥನೆಗಳು ಕೇಳದಂತೆ ಆತನು ಕಿವಿಗೊಡದಂತೆ ಮುಚ್ಚಿಕೊಂಡಿದ್ದಾರೆ ಅಂತ ದೇವ್ರ ವಾರ್ತೆಗಳಿದೆ. ಏನಂದರೆ ನಮ್ಮ ಪಾಪಗಳೇ ಆತನಿಂದ ದೂರವಾಗಿದೆ. ಅದು ಜ್ಞಾನೋಕ್ತಿಲಿ 28:9 ಅಧ್ಯಾಯದ ಹೇಳ್ತದೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ಪ್ರಾರ್ಥನೆಯು ಅಸಹ್ಯ ಅಂತ ದೇವ್ರ ವಾರ್ತೆಗಳು ಹೇಳ್ತದೆ. ಜ್ಞಾನೋಕ್ತಿಗಳು 15:8 ಹೋಲಿಸಿ ನೋಡೋಣ. ದುಷ್ಟರ ಯಜ್ಞ ಯೆಹೋವನಿಗೆ ಅಸಹ್ಯ, ಶಿಷ್ಟರ ಭಿನ್ನಪ ಆತನಿಗೆ ಒಪ್ಪಿತ. ದುಷ್ಟನು ನಡತೆಯು ಯೆಹೋವನಿಗೆ ಅಸಹ್ಯ, ಧರ್ಮಸ್ಥನು ಆತನಿಗೆ ಪ್ರಿಯ ಅಂತ ದೇವ್ರ ವಾರ್ತೆಗಳು ಹೇಳ್ತದೆ. 21ನೇ ಅಧ್ಯಾಯದಲ್ಲಿ 27ನೇ ವಾಕ್ಯಗಳು ನಾವು ನೋಡೋಣ. ನೋಡಿ, ದುಷ್ಟರ ಯಜ್ಞವೇ ಅಸಹ್ಯ, ಅದನ್ನು ದುರ್ಬುದ್ಧಿಯಿಂದ ಅರ್ಪಿಸುವುದು ಮತ್ತು ಅಸಹ್ಯ. ನಾವು ದುಷ್ಟತನಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು, ಪಾಪಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಮತ್ತೆ ನಾವಲ್ಲಿ ದೇವರಲ್ಲಿ ಹೋಗಿ ಯಥಾರ್ಥವಾಗಿ ಪ್ರಾರ್ಥನೆ ಮಾಡ್ತೀವಿ. ನಮಗೆ ಅದು ಕೊಡಪ್ಪ, ಇದು ಕೊಡಪ್ಪ, ನಮ್ಮ ಕಣ್ಣೀರು ಒರೆಸು, ನಮ್ಮ ವ್ಯಾಧಿಯನ್ನು ನೀಗಿಸು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಬಟ್ ನಮ್ಮನ್ನೇ ನಾವು ತಿದ್ದುಕೊಳ್ಳದೆ ನಮ್ಮ ಪಾಪಗಳು ಕರೆಯಾಗಿ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆತನಿಗೆ ಅದು ಅಸಹ್ಯ ಕಾಣ್ತದೆ. ಅದಕ್ಕೆ ನಮ್ಮನ್ನೇ ಮುಂಜಾನೆ ವೇಳೆಯಲ್ಲಿ ಆತನಿಗೆ ಒಪ್ಪಿಸಿ ನಮ್ಮ ತಪ್ಪುಗಳನ್ನು ಕ್ಷಮಿಸು ದೇವರೇ ಅಂದಾಗ ಆತ ನಮ್ಮನ್ನು ಕ್ಷಮಿಸಿ ಹಿಮದಂತೆ ಬೆಳ್ಳಗೆ ನಮ್ಮನ್ನ ಮಾಡ್ತೀನಿ ಅಂತ ದೇವ್ರ ವಾರ್ತೆಗಳು ಹೇಳ್ತದೆ. ಆವಾಗ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳ್ತೀನಿ ಅಂತ ಹೇಳ್ತಾರೆ. ಅದೇ ದೇವ್ರ ವಾರ್ತೆಗಳು ಮೀಕ 6:8 ವಾಕ್ಯಗಳು ಹೇಳ್ತದೆ, ಮನುಷ್ಯನೇ ಒಳ್ಳೆಯದು ಇಂಥದೇ ಎಂದು ಯೆಹೋವನು ನಿಮಗೆ ತೋರಿಸಿದಾನಂತೆ. ದೇವರು ನಮಗೆ ಮಾರ್ಗವನ್ನು ತೋರಿಸಿದ್ದಾರೆ. ಇದೇ ರೀತಿಯಾಗಿರಿ, ಈ ರೀತಿಯಾಗಿ ಹಿಡಿದುಕೊಳ್ಳಿರಿ ಅಂತ ನಮ್ಮನ್ನು ಹೇಳಿಕೊಟ್ಟುವಾಗ ನಾವು ಆ ರೀತಿ ನಡ್ಕೊಂಡಾಗ ನಮ್ಮ ಪ್ರಾರ್ಥನೆ ದೇವ್ರು ಕೇಳ್ತೀನಿ ಅಂತ ದೇವ್ರ ವಾರ್ತೆಗಳು ಹೇಳ್ತದೆ. ಆತ ನಮಗೆ ಮಾದರಿಯನ್ನು ತೋರಿಸಿದ್ದಾರೆ. ನ್ಯಾಯವನ್ನು ಆಚರಿಸುವುದು, ಕರುಣೆ ಇಲ್ಲದೆ ಅಶಕ್ತನಾಗಿರುವುದು, ನಿಮ್ಮ ದೇವರಿಗೆ ನಮ್ರವಾಗಿ ನಡೆದುಕೊಳ್ಳುವುದು, ಇದೆಲ್ಲ ದೇವರಿಗೆ ಅಸಹ್ಯವಾಗಿದೆ. ಇಷ್ಟನ್ನೇ ಹೊರತು ಯೆಹೋವ ನಿಮ್ಮಿಂದ ಇನ್ನೇನು ಅಪೇಕ್ಷಿಸುವುದಿಲ್ಲ. ಅಂದರೆ ಮನುಷ್ಯನೇ ಒಳ್ಳೆಯದು ಇಂಥದ್ದೇ ಎಂದು ಯೆಹೋವನು ನಿಮಗೆ ತೋರಿಸಿದ್ದಾನಷ್ಟೇ. ನ್ಯಾಯವನ್ನು ನಾವು ಪ್ರೀತಿಸಬೇಕು, ಅನ್ಯಾಯವನ್ನು ನಾವು ಪ್ರೀತಿಸಬಾರ್ದು, ಆತನಿಗೆ ವಿರೋಧವಾಗಿ ನಾವು ನಡ್ಕೊಳ್ಳಬಾರ್ದು. ಇದನ್ನೇ ದೇವರು ನಮಗೆ ಟೀಚ್ ಮಾಡಿ. ಇದು ನಾವು ಮಾಡುವಾಗ ದೇವರು ನಾವು ಮಾಡುವಂಥ ಪ್ರಾರ್ಥನೆನ ದೇವ್ರು ಕೇಳ್ತೀನಿ ಅಂತ ದೇವ್ರ ವಾರ್ತೆಗಳಿರ್ತದೆ. ದೇವ್ರ ನಾಮ ಮಾತ್ರ ಈ ಬೆಲೆಯಲ್ಲಿ ಮಹಿಮೆ ಪಡಲಿ. ಆಮೇಲೆ ಪ್ರೈಸ್ ದ ಲಾರ್ಡ್. ಕರ್ತನ ನಾಮ ಮಹಿಮೆ ಪಡಲಿ.